ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನೀವು ನೋಡ್ತಾ ಇದ್ದೀರಾ ಸ್ಮೈಲ್ಗಾಗಿ ಯಮುನಾ. ನಾನು ನಿಮ್ಮ ಪ್ರೀತಿಯ ಯಮುನಾ ವಸಂತರಾಜು. ಸೊ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಸೊ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಮತ್ತು ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು ಈ ವಿಡಿಯೋ, ಹೇಗೆ ಅನ್ನಿಸ್ತು ನಿಮಗೆ ಅಂತ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆಲ್ಲರಿಗೂ ಒಂದು ಅಮೇಝಿಂಗ್ ಫೇಸ್ ಪ್ಯಾಕ್ನ ತೋರಿಸ್ತಾ ಇದ್ದೀನಿ. ಅಂದರೆ ಇದು ಒಂದು 7 ಡೇಸ್ ಚಾಲೆಂಜ್ ಆಗಿ ನೀವು ತೊಗೊಂಡು ಅಪ್ಲೈ ಮಾಡಿದ್ರೆ ನಿಮ್ಮ ಸ್ಕಿನ್ನಲ್ಲಿ ಏನು ರಿಸಲ್ಟ್ ಸಿಗುತ್ತೆ, ಅದರಿಂದ ನಿಮ್ಗೆ ಏನೇನು ಬೆನಿಫಿಟ್ಸು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಹೌದು, ಅಂದರೆ ಯಾವಾಗಲೂ ನಾವು ನಾರ್ಮಲಾಗೇ ಫೇಸ್ ಪ್ಯಾಕ್ ಮಾಡಬೇಕಾದ್ರೆ ಟೊಮೊಟೊ ಯೂಸ್ ಮಾಡಿರ್ತೀವಿ, ಅಂದರೆ ವೆಜಿಟೇಬಲ್ಸಲ್ಲಿ ಟೊಮೊಟೊ ಯೂಸ್ ಮಾಡಿರ್ತೀವಿ, ಆಮೇಲೆ ಸೌತೆಕಾಯಿ, ಆಲೂಗಡ್ಡೆ ಇಷ್ಟನ್ನು ಯೂಸ್ ಮಾಡಿ ನಾವು ಮಾಡ್ಕೊಂಡಿರ್ತೀವಿ. ಬಟ್ ಇವತ್ತು ನಾನು ಒಂದು ವೆರೈಟಿ ಆಗಿರೋವಂಥ ಡಿಫ್ರೆಂಟ್ ಆಗಿರೋವಂಥ ಫೇಸ್ ಪ್ಯಾಕ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಯಾವುದಪ್ಪ ಅದು ಅಷ್ಟೊಂದು ಡಿಫ್ರೆಂಟ್ ಆಗಿರೋ ಫೇಸ್ ಪ್ಯಾಕು, ಯಾವ ತರಕಾರಿ ಯೂಸ್ ಮಾಡಿ ಮಾಡ್ತಾ ಇದ್ದೀನಿ ಅಂತ ಅನ್ಕೋತಾ ಇದ್ದೀರಾ. ಈ ಫೇಸ್ ಪ್ಯಾಕ್ನ ನಾನು ಕುಂಬಳಕಾಯಿ ಅಂದರೆ ಸೀಗುಂಬಳ ಯೂಸ್ ಮಾಡಿ ಮಾಡ್ತಾ ಇದ್ದೀನಿ. ಹೌದು, ಸೀಗುಂಬಳನ ಯಾವಾಗಲೂ ನೀವು ಅಕ್ಕಿ ರೊಟ್ಟಿ ಜೊತೆಗೆ ಪಲ್ಯ ಥರ ಮಾಡಿ ತಿಂದಿರ್ತೀರಾ, ಸಖತ್ ಕಾಂಬಿನೇಷನ್. ನಂಗಂತೂ ತುಂಬ ಇಷ್ಟ ಆಗುತ್ತೆ, ಅಕ್ಕಿ ರೊಟ್ಟಿ ಕುಂಬಳಕಾಯಿ ಪಲ್ಯ ಆಯಿತು ಅಂದರೆ ಆರಾಮಾಗಿ ಎರಡು ರೊಟ್ಟಿ ತಿಂದಿರ್ತೀನಿ ನಾನು. ಸೊ ನಂಗೆ ಸಖತ್ ಇಷ್ಟ ಆಗೋವಂಥ ಕಾಂಬಿನೇಷನ್ ಅವೆರಡು. ನಿಮಗೂ ಯಾರಿಗೆ ಅಕ್ಕಿ ರೊಟ್ಟಿ ಜೊತೆ ಕುಂಬಳಕಾಯಿ ಪಲ್ಯ ಇಷ್ಟ ಆಗುತ್ತೆ ಅವ್ರ ಕೆಳಗಡೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಥರನೂ ಕುಂಬಳಕಾಯಿ ಪಲ್ಯ ಅಕ್ಕಿ ರೊಟ್ಟಿ ಇಷ್ಟಪಡೋರು ಇರ್ತಾರೆ ಅಂತ ನನಗೂ ಖುಷಿ ಆಗುತ್ತೆ. ಹೌದು, ಅದನ್ನು ನಾವು ಯಾವಾಗಲೂ ಅಡುಗೆಗೆ ಬಳಸಿ ತಿಂದಿರ್ತೀವಿ, ಬಟ್ ಫೇಸ್ಗೆ ಬಳಸಿರೋದು ತುಂಬ ಕಡಿಮೆ. ಅದು ಫೇಸ್ಗೆ ಯೂಸ್ ಮಾಡ್ಬೋದು ಅಂತಲೂ ತುಂಬ ಕಡಿಮೆ ಜನಕ್ಕೆ ಗೊತ್ತಿರುತ್ತೆ ಅಂತ ಅನ್ಕೋತೀನಿ. ಹೌದು, ಅದನ್ನು ನೀವು ಫೇಸ್ಗೆ ಯೂಸ್ ಮಾಡಿದ್ರೆ ನಿಮ್ಮ ಫೇಸಲ್ಲಿ ತುಂಬ ಚೆನ್ನಾಗಿ ಡಿಫ್ರೆನ್ಸಸ್ನ ನೋಡ್ಬೋದು ನೀವು. ಅಂದರೆ ನಿಮ್ಮ ಸ್ಕಿನ್ ಪ್ರಾಬ್ಲಮ್ ಏನಿರುತ್ತೆ ಅದನ್ನೆಲ್ಲ ತುಂಬ ಚೆನ್ನಾಗಿ ಕಡಿಮೆ ಮಾಡುತ್ತೆ, ಸ್ಕಿನ್ನ ನ್ಯಾಚುರಲಾಗಿ ನಿಮಗೆ ಗ್ಲೋ ಮಾಡುತ್ತೆ. ಸೊ ಅದರಲ್ಲಿ ಅಂಥ ಒಳ್ಳೊಳ್ಳೆ ಕಂಟೆಂಟ್ಗಳಿರುತ್ತೆ, ಅಂದರೆ ನಮ್ಮ ಸ್ಕಿನ್ಗೆ ಬೇಕಾಗಿರುವಂಥ ಒಳ್ಳೊಳ್ಳೆ ಇದಿರೋದ್ರಿಂದ ನಿಮ್ಮ ಸ್ಕಿನ್ನ ತುಂಬ ಚೆನ್ನಾಗಿ ಗ್ಲೋ ಮಾಡೋದಕ್ಕೆ, ಆಕ್ನಿ ಪ್ರಾಬ್ಲಮ್ಸು, ಪಿಂಪಲ್ಸ್ ಇವೆಲ್ಲನೂ ತುಂಬ ಚೆನ್ನಾಗಿ ರೆಡ್ಯೂಸ್ ಮಾಡಿ ನಿಮ್ಮ ಸ್ಕಿನ್ಗೆ ಒಳ್ಳೆ ಗ್ಲೋ ಕೊಡುತ್ತೆ. ಸೊ ಇದನ್ನು ನೀವು 7 ಡೇಸ್ ಮಾಡಿದ್ರೆ ನಿಮಗೆ ಆ ರಿಸಲ್ಟು ಗೊತ್ತಾಗುತ್ತೆ. ಅವಾಗ ನೀವೇ ನನಗೆ ಕೆಳಗಡೆ ಕಮೆಂಟ್ ಮಾಡಿ ಹೇಳ್ತೀರಾ, ಓ ಇದರಿಂದ ನಂಗೆ ತುಂಬ ಚೆನ್ನಾಗಿ ಯೂಸ್ ಆಯಿತು ಅಂತ. ಮತ್ತು ಯಾರು ಮದುವೆಗೆ ರೆಡಿ ಆಗ್ತಾ ಇರ್ತಾರೆ ಅವ್ರಿಗೆ ಒಂದು ಒಳ್ಳೆ ಸ್ಕಿನ್ ಫೇಸ್ ಪ್ಯಾಕ್ ಬೇಕಾಗುತ್ತೆ, ಅಂದರೆ ಅವ್ರ ಸ್ಕಿನ್ನಲ್ಲಿ ಇರೋವಂಥ ಟ್ಯಾನ್ನ ರಿಮೂವ್ ಮಾಡೋಕ್ಕಾಗಿರ್ಬೋದು, ಅದಕ್ಕೆಲ್ಲ ನಿಮಗೆ ಒಳ್ಳೆ ಫೇಸ್ ಪ್ಯಾಕ್ ಬೇಕಾಗಿರುತ್ತೆ. ಸೊ ಅಂಥವರು ಖಂಡಿತ ಈ ಫೇಸ್ ಪ್ಯಾಕ್ನ ನೀವು 7 ಡೇಸ್ ಟ್ರೈ ಮಾಡ್ಬೋದು. ಸೊ 7 ಡೇಸ್ ಟ್ರೈ ಮಾಡೋದ್ರಿಂದ ನಿಮಗೆ ಅದರದ್ದು ಅಮೇಝಿಂಗ್ ರಿಸಲ್ಟ್ ಗೊತ್ತಾಗುತ್ತೆ. ಸೊ ಪ್ಲೀಸ್ ಎಲ್ಲರೂ ಟ್ರೈ ಮಾಡಿ ನನಗೆ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ ಅದು ಹೇಗಿತ್ತು ರಿಸಲ್ಟು ಅಂತ. ಮತ್ತು ಇನ್ನೊಂದೇನು ಅಂದರೆ, ನಾನು ಯಾವುದೇ ನಿಮಗೆ ಫೇಸ್ ಪ್ಯಾಕ್ ತಿಳಿಸ್ಬೇಕು ಅಂದರೂ ಕೂಡ ಫಸ್ಟು ನಾನು ಅದನ್ನು ಎಕ್ಸ್ಪೆರಿಮೆಂಟ್ ಮಾಡಿ ನನಗದು ವರ್ಕ್ ಆದಮೇಲೆ ನಾನು ನಿಮಗೆ ತಿಳಿಸ್ತೀನಿ. ಅದನ್ನು ನೀವು ಖಂಡಿತ ನಂಬೋದು, ಯಾಕಂದರೆ ಸುಮ್ಮನೆ ಯಾವುದೋ ಫೇಸ್ ಪ್ಯಾಕ್ನ ನಾನು ಖಂಡಿತ ನಿಮಗೆ ಹೇಳ್ತಾ ಇಲ್ಲ. ನಾನು ಅದನ್ನು 6 ಡೇಸ್ ಯೂಸ್ ಮಾಡಿ ಅದು ನನಗೆ ರಿಸಲ್ಟ್ ಬಂದಮೇಲೆ, ಇದು ನನ್ನ ಲಾಸ್ಟ್ ಡೇ, ಸೊ ನನಗೆ ಅದು ರಿಸಲ್ಟ್ ಗೊತ್ತಾದಮೇಲೆ ನಾನು ನಿಮಗೆ ಹೇಳ್ತಾ ಇರೋದು ಇದನ್ನು, ಈ ಫೇಸ್ ಪ್ಯಾಕ್ನ ನೀವು ಅಪ್ಲೈ ಮಾಡ್ಬೋದು ಅಂತ. ನೀವು ನೋಡ್ಬೋದು ನನ್ನ ಸ್ಕಿನ್ನಲ್ಲಿ ಚೇಂಜಸ್ನ, ನಿಮಗೆ ಕಾಣಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ, ನನಗಂತೂ ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ. ಅಂದರೆ ಸ್ವಲ್ಪ ಚಿಕ್ಕ ಚಿಕ್ಕ ಗುಳ್ಳೆ ಥರ, ಪಿಂಪಲ್ ಥರ ಎಲ್ಲ ಆಗ್ತಾ ಇತ್ತು, ಅಂದರೆ ಅದಾಗಿತ್ತು. ಮತ್ತು ತುಂಬ ಡಲ್ ಆಗೋಗಿತ್ತು ನನ್ನ ಫೇಸು. ಆಮೇಲೆ ಅದು ಫೇಸ್ ಪ್ಯಾಕ್ ಯೂಸ್ ಮಾಡಿದ್ಮೇಲೆ ನಂಗೆ ತುಂಬ ಚೆನ್ನಾಗಿ ರಿಸಲ್ಟ್ ಗೊತ್ತಾಗ್ತದೆ, ಮತ್ತು ನಿಮಗೆ ಇನ್ಸ್ಟೆಂಟಾಗಿ ರಿಸಲ್ಟ್ ಗೊತ್ತಾಗುತ್ತೆ. ಅದು ತುಂಬ ವೆಯ್ಟ್ ಮಾಡಬೇಕು ಅಂತ ಏನಿಲ್ಲ, ಇನ್ಸ್ಟೆಂಟಾಗಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಬಟ್ ಕಂಟಿನ್ಯೂಸ್ ಆಗಿ 7 ಡೇಸ್ ಯೂಸ್ ಮಾಡೋದ್ರಿಂದ ಅವಾಗ ನಿಮಗೆ ಅದು ಫುಲ್ ಕಂಪ್ಲೀಟ್ ರಿಸಲ್ಟ್ ನಿಮಗೆ ಸಿಗುತ್ತೆ. ಅಂದರೆ ತುಂಬ ಪ್ರಾಬ್ಲಮ್ ಇದ್ದರೆ, ಸ್ಕಿನ್ ಪ್ರಾಬ್ಲಮ್ ಎಲ್ಲ ಕಡಿಮೆ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ 7 ಡೇಸ್ ನೀವು ಯೂಸ್ ಮಾಡ್ಬೋದು ಅದನ್ನು, ಅಂದರೆ ಒಂದು ಸರಿ ಪೇಸ್ಟ್ ಮಾಡಿ ಇಟ್ಕೊಂಡು ಅದನ್ನು ನೀವು 7 ಡೇಸ್ ತನಕ ಸ್ಟೋರ್ ಮಾಡಿ ಯೂಸ್ ಮಾಡ್ಬೋದು. ನಾನು ಅದನ್ನು ತೋರಿಸಿದ್ದೀನಿ ನಿಮಗೆ ಯಾವ ಥರ ಯೂಸ್ ಮಾಡೋದು ಏನು ಅಂತ. ಅದಾದಮೇಲೆ ಇದರಿಂದ ಸೈಡ್ ಎಫೆಕ್ಟ್ಸ್ ಅಂತ ಕೇಳ್ಬೋದು, ಖಂಡಿತ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ನಿಮಗೆ ಆಗಲ್ಲ. ಯಾಕಂದರೆ ನಾವು ಮನೇಲೇ ಇರೋವಂಥ ಪ್ರಾಡಕ್ಟ್ನ ಯೂಸ್ ಮಾಡೋದ್ರಿಂದ ನೀವು ಆರಾಮಾಗೇ ಅದನ್ನು ಯೂಸ್ ಮಾಡ್ಬೋದು, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಲ್ಲ. ಯಾಕಂದರೆ ಅದು ನಾವು ತಿಂತೀವಿ, ಅಂದರೆ ಕನ್ಸ್ಯೂಮ್ ಮಾಡೋದ್ರಿಂದ, ನಾವು ಕನ್ಸ್ಯೂಮ್ ಮಾಡೋ ಪ್ರಾಡಕ್ಟ್ನ ನಾವು ಫೇಸ್ಗೆ ಹಾಕೋದ್ರಿಂದ ನಿಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ, ಅದನ್ನು ನೀವು ನಂಬೋದು. ಆಮೇಲೆ ಒಬ್ಬೊಬ್ಬರು ಸ್ಕಿನ್ಗೆ ಅದು ಸೆಟ್ ಆಗಲ್ಲ, ಆ ಥರ ಪ್ರಾಬ್ಲಮ್ ಆಗುತ್ತೆ. ಅಂದರೆ ಏನು ಅಂದರೆ, ಕೆಲವರು ಸ್ಕಿನ್ಗೆ ಎಲ್ಲ ಟೈಪ್ ಸ್ಕಿನ್ ಅವ್ರಿಗೂ ಎಲ್ಲ ಥರದ ಇದೂ ಸೂಟ್ ಆಗುತ್ತೆ ಅಂತ ನಾನು ಹೇಳಲ್ಲ, ಬಟ್ ಒಬ್ಬೊಬ್ರಿಗೆ ಸೂಟ್ ಆಗುತ್ತೆ, ಒಬ್ಬೊಬ್ರಿಗೆ ಸೂಟ್ ಆಗಲ್ಲ. ಆ ಥರ ಬಿಟ್ಟರೆ ಬೇರೆ ಏನು ಸೈಡ್ ಎಫೆಕ್ಟ್ ಅಂತೂ ಆಗಲ್ಲ. ಕೆಲವ್ರಿಗೆ ಅದು ರಿಸಲ್ಟ್ ಕೊಡುತ್ತೆ, ಯಾಕಂದರೆ ಕೆಲವ್ರಿಗೆ ಹಾಕಿದ ತಕ್ಷಣ ಅದು ಇನ್ಸ್ಟೆಂಟಾಗಿ ರಿಸಲ್ಟ್ ಕೊಡುತ್ತೆ, ಅಂಥವ್ರಿಗೆ ಅದು ಫೇಸ್ಗೆ ಸೂಟ್ ಆಗುತ್ತೆ ಅಂತ ಅನ್ಕೋಬೋದು. ಇಲ್ಲಾಂದರೆ ಕೆಲವ್ರಿಗೆ ಒಬ್ಬೊಬ್ರಿಗೆ ಒಂದೊಂದು ಪ್ರಾಡಕ್ಟ್ ಫೇಸಿಗೆ ಸೂಟ್ ಆಗಲ್ಲ. ಅಂದರೆ ನನಗೆ ಫಾರ್ ಎಕ್ಸಾಂಪಲ್, ನನಗೆ ಕಡಲೆ ಹಿಟ್ಟು ಹಾಕಿದ್ರೆ ಫೇಸಿಗೆ ಸೂಟ್ ಆಗಲ್ಲ, ಯಾಕಂದರೆ ನಾನು ಕಡಲೆ ಹಿಟ್ಟು ಹಾಕಿದ ತಕ್ಷಣ ನನ್ನ ಫೇಸಲ್ಲಿ
ಸಣ್ಣ ಸಣ್ಣ ಗುಳ್ಳೆಗಳ ಥರ ಆಗುತ್ತೆ. ಸೊ ನಂಗೆ ಅದು ಸೂಟ್ ಆಗಲ್ಲ. ಸೊ ಅದಕ್ಕೆ ನಾನು ಕಡಲೆ ಹಿಟ್ಟನ್ನ ಯೂಸ್ ಮಾಡೋಕ್ಕೆ ಹೋಗಲ್ಲ. ಆ ಥರ ಕೆಲವ್ರಿಗೂ ಒಂದೊಂದು ಪ್ರಾಡಕ್ಟ್ ಇರುತ್ತೆ, ಅವ್ರಿಗೆ ಆ ಪ್ರಾಡಕ್ಟ್ ಯೂಸ್ ಮಾಡಿದ್ರೆ ಅದು ಸೂಟ್ ಆಗಲ್ಲ. ಸೊ ಅಷ್ಟು ಬಿಟ್ಟರೆ ನೀವು ನಾರ್ಮಲ್ ಆಗಿ ಇನ್ನು ಮಿಕ್ಕಿದ್ದು ನಿಮ್ಗೆ ಯಾವುದೇ ಸೂಟ್ ಆಗುತ್ತೆ ನಿಮ್ಮ ಫೇಸಿಗೆ ಏನು ರಿಸಲ್ಟ್ ಕೊಡುತ್ತೆ ಅದು ನೀವು ಖಂಡಿತ ಬಳಸ್ಬೋದು, ಏನು ಪ್ರಾಬ್ಲಮ್ ಆಗಲಿ ಏನು ಸೈಡ್ ಎಫೆಕ್ಟ್ ಆಗಲಿ ಆಗಲ್ಲ. ಇದನ್ನು ಮಾತ್ರ ನಾನು ಖಂಡಿತ ಹೇಳ್ತೀನಿ ನಿಮಗೆ. ಸೊ ಯೂಸ್ ಮಾಡಿ ನೋಡಿ, ನಿಮ್ಗೆ ಇದು ಸೆಟ್ ಆಯಿತು ಅಂದರೆ ನೀವು ಖಂಡಿತ ಇದನ್ನು 7 ಡೇಸ್ ಯೂಸ್ ಮಾಡಿ ರಿಸಲ್ಟ್ ಏನಾಗುತ್ತೆ ಅಂತ ನೀವೇ ಗೊತ್ತಾಗುತ್ತೆ. ನಿಮಗೆ ಖುಷಿ ಆಗುತ್ತೆ ರಿಸಲ್ಟ್ ನೋಡಿ, ಓ ಇಷ್ಟೊಂದು ಚೆನ್ನಾಗಿ ರಿಸಲ್ಟ್ ಬಂತ ಅಂತ. ಸೊ ಆ ಥರ ವರ್ಕ್ ಮಾಡುತ್ತೆ ನಿಮಗೆ. ಸೊ ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಬನ್ನಿ ಅದನ್ನೇ ಹೇಗೆ ಮಾಡೋದು ಹೇಗೆ ಯೂಸ್ ಮಾಡೋದು ಅಂತ ಹೋಗಿ ನೋಡ್ಕೊಂಬರೋಣ. ಸೊ ನೋಡಿ, ನಾನಿಲ್ಲಿ ಕುಂಬಳಕಾಯಿನ ಬೇಯಿಸ್ಕೊಂಡಿದ್ದೀನಿ, ಅಂದರೆ ಒಂದು ಅರ್ಧ ಪೀಸಷ್ಟು ಕುಂಬಳಕಾಯಿನ ಬೇಯಿಸ್ಕೊಂಡು ಈ ಥರ ಇದು ಮಾಡ್ಕೊಂಡಿದ್ದೀನಿ ನೋಡಿ. ಬೆಂದರೆ ಈ ಥರ ಪೀಸ್ ಆಗುತ್ತೆ, ಚೆನ್ನಾಗೇ ಬೆಂದಿದೆ. ಸೊ ಇದನ್ನು ಪೇಸ್ಟ್ ಮಾಡ್ಕೊಂಬರೋಣ. ಇದನ್ನು ಪೇಸ್ಟ್ ಮಾಡಿದ್ಮೇಲೆ ಇದರಿಂದ ಹೇಗೆ ಫೇಸ್ ಪ್ಯಾಕ್ ರೆಡಿ ಮಾಡೋದು ಅಂತ ನಾನು ತೋರಿಸ್ತೀನಿ. ಸೊ ಫಸ್ಟು ಹೋಗಿದ್ದೀರ ಪೇಸ್ಟ್ ಮಾಡ್ಕೊಂಬರೋಣ, ಬನ್ನಿ. ಸೊ ಇವಾಗ ಇದನ್ನು ಪೇಸ್ಟ್ ಮಾಡಿ ಇದರಲ್ಲಿ 2 ಸ್ಪೂನಷ್ಟು ತೊಗೊಂಬಂದಿದ್ದೀನಿ, ಅಂದರೆ ಈ ಸ್ಪೂನಲ್ಲಿ 2 ಸ್ಪೂನ್ ಪೇಸ್ಟ್ ಸಾಕಾಗತ್ತೆ ನಿಮಗೆ. ಕುಂಬಳಕಾಯಿ ಅಂದರೆ ಅರ್ಧ ಒಂಚೂರು ಒಂದು ಪೀಸಷ್ಟು ಕುಂಬಳಕಾಯಿನ ತೊಗೊಳ್ಳಿ, ಅದನ್ನು ಬೇಯಿಸ್ಕೊಂಡು ಈ ಥರ ರುಬ್ಕೊಂಡು ಪೇಸ್ಟ್ ಮಾಡ್ಕೊಂಡು ತೊಗೊಂಬನ್ನಿ. ಸೊ 2 ಸ್ಪೂನಷ್ಟು ಸಾಕಾಗತ್ತೆ. ಮಿಕ್ಕಿದ್ದನ್ನ ನೀವು ಆರಾಮಾಗೆ ಸ್ಟೋರ್ ಮಾಡಿಡ್ಬೋದು, ಅಂದರೆ 7 ಡೇಸ್ ತನಕನೂ ಸ್ಟೋರ್ ಮಾಡ್ಬೋದು. ಸೊ ಸ್ಟೋರ್ ಮಾಡಿ ಡೈಲಿ ಇದನ್ನು ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ರಿಸಲ್ಟ್ ಪಕ್ಕಾ ಗೊತ್ತಾಗುತ್ತೆ. ಸೊ ಮಾಡಿ. ನೆಕ್ಸ್ಟು ಇವಾಗ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಜೇನುತುಪ್ಪ ಹಾಕೋಣ. ಅರ್ಧ ಸ್ಪೂನ್ ಜೇನುತುಪ್ಪ ಸಾಕಾಗತ್ತೆ ನೋಡಿ, ಅರ್ಧ ಸ್ಪೂನ್ ಜೇನುತುಪ್ಪ ಹಾಕಿದ್ದೀನಿ. ಸೊ ಇವಾಗ ಇದಕ್ಕೆ 2 ಸ್ಪೂನಷ್ಟು ಹಾಲು ಹಾಕ್ಕೊಳ್ಳೋಣ. ಹಸಿ ಹಾಲು ಹಾಕಬೇಕು, ಯಾವಾಗಲೂ ಕಾಯಿಸಿರೋ ಹಾಲನ್ನ ಹಾಕ್ಬಾರ್ದು. ಸೊ ಹಸಿ ಹಾಲು ಹಾಕ್ಕೊಳ್ಳೋಣ ನೋಡಿ, 2 ಸ್ಪೂನಷ್ಟು ಹಾಲನ್ನ ಹಾಕ್ಕೊಳ್ಳೋಣ ಇಲ್ಲಿಗೆ. ಸೊ 2 ಸ್ಪೂನ್ ಹಾಲಾಯಿತು. ನೆಕ್ಸ್ಟ್ ಇದಕ್ಕೆ ನಿಂಬೆಹಣ್ಣು ರಸ ಇಟ್ಕೊಳ್ಳೋಣ. ನಿಂಬೆಹಣ್ಣು ರಸನೂ ಕೂಡ 2 ಸ್ಪೂನ್ ಬೇಕಾಗತ್ತೆ. ಸೊ ನೋಡಿ, 2 ಸ್ಪೂನಷ್ಟು ನಿಂಬೆಹಣ್ಣು ರಸ ಹಾಕಿದ್ದೀನಿ. ಸೊ ಇದಿಷ್ಟೇ ಇಂಗ್ರೀಡಿಯೆಂಟ್ ಬೇಕಾಗಿರೋದು ಇದಕ್ಕೆ. ಸೊ ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ನೀವು ಕುಂಬಳಕಾಯಿ ಏನಿದೆ ಆ ಪೇಸ್ಟ್ನ ಮಾಡಿ ಇಟ್ಕೊಂಡು ನೀವು ಡೈಲಿ ಯೂಸ್ ಮಾಡಬೇಕಾದ್ರೆ ಈ ಮಿಕ್ಕಿರೋ 3 ಪ್ರಾಡಕ್ಟ್ಸ್ನ ಹಾಕ್ಕೊಂಡು, ಅಂದರೆ ಮಿಕ್ಕಿರೋದನ್ನ ಹಾಕ್ಕೊಂಡು ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಇದನ್ನು ಪೇಸ್ಟ್ ಥರ ಮಾಡ್ಕೋಬೇಕು. ಸೊ ನೋಡಿ, ಇದು ಪೇಸ್ಟ್ ರೆಡಿ ಆಗಿದೆ. ಈ ಥರ ಕನ್ಸಿಸ್ಟೆನ್ಸಿಲಿ ಬರುತ್ತೆ ನಿಮಗೆ ಪೇಸ್ಟು. ಸೊ ಈ ಥರ ಇದ್ದರೆ ಸಾಕು, ಇದಕ್ಕೇನೂ ಇಲ್ಲ. ಜಸ್ಟ್ ನೀವು ಕುಂಬಳಕಾಯಿನ ಬೇಯಿಸ್ಕೊಂಡು ಪೇಸ್ಟ್ ಮಾಡಿ ಹಾಕಿರೋವಂಥದ್ದು 2 ಸ್ಪೂನ್ ಯೂಸ್ ಮಾಡಿದ್ದೀನಿ. ನೆಕ್ಸ್ಟು ಜೇನುತುಪ್ಪ 1/2 ಸ್ಪೂನು, 2 ಸ್ಪೂನ್ ಹಸಿ ಹಾಲು. ಯಾವಾಗಲೂ ಅಷ್ಟೇ, ನೀವು ಹಸಿ ಹಾಲನ್ನೇ ಯೂಸ್ ಮಾಡಬೇಕು ಫೇಸಿಗೆ ಹಾಕ್ತೀನಿ ಅಂದರೆ. ಸೊ ಹಸಿ ಹಾಲು, ಆಮೇಲೆ 2 ಸ್ಪೂನ್ ನಿಂಬೆಹಣ್ಣಿನ ರಸ ಯೂಸ್ ಮಾಡಿದ್ದೀನಿ. ಸೊ ಇದಿಷ್ಟು ಇತ್ತು ಅಂದರೆ ನೀವು ಆರಾಮಾಗೆ ಮನೇಲೇ ಕುಂಬಳಕಾಯಿದ್ದು ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೋಬೋದು. ಸೊ ಬನ್ನಿ, ಇವಾಗ ಇದನ್ನು ಹೇಗೆ ಅಪ್ಲೈ ಮಾಡೋದು, ಇದರಿಂದ ಏನೇನು ಬೆನಿಫಿಟ್ಸ್ ಇದೆ ಅಂತ ನಾನು ತಿಳಿಸ್ಕೊಡ್ತೀನಿ ಇವಾಗ. ಸೊ ಇವಾಗ ಫೇಸ್ ಪ್ಯಾಕ್ ಮಾಡೋದು ಹೇಗೆ ಅಂತ ನೋಡ್ಕೊಂಬಂದ್ರಿ, ಇವಾಗ ಅಪ್ಲೈ ಮಾಡೋಣ ನೋಡಿ. ನಾನು ಫೇಸ್ನ ವಾಶ್ ಮಾಡ್ಕೊಂಬಂದಿದ್ದೀನಿ. ಸೊ 1 ಟವಲಲ್ಲಿ ನೀಟಾಗಿ ಫೇಸ್ನ ವೈಪ್ ಮಾಡ್ಕೊಳ್ಳಿ. ಸೊ ಬನ್ನಿ, ಅಪ್ಲೈ ಮಾಡೋಣ ಇವಾಗ. ಸೊ ನಾನು ಈ ಥರ ಬ್ರಷಲ್ಲಿ ಅಪ್ಲೈ ಮಾಡ್ತಾ ಇದ್ದೀನಿ. ನಾವು ಫಸ್ಟ್ ಇದರಲ್ಲಿ ಪಂಪ್ಕಿನ್ ಯೂಸ್ ಮಾಡಿದ್ದೀವಿ. ಪಂಪ್ಕಿನಲ್ಲಿ ಅದರಲ್ಲೇ ನ್ಯಾಚುರಲಾಗಿ ಅಕ್ಕರ್ ಆಗುವಂಥ ವಿಟಮಿನ್ ಎ ಕಂಟೆಂಟು ಜಾಸ್ತಿ ಇರುತ್ತೆ. ಸೊ ಅದು ನಿಮ್ಮ ಸ್ಕಿನ್ನಲ್ಲಿ ಇರೋವಂಥ ಆಕ್ನಿ ಸ್ಕಾರ್ಸ್ನ ರೆಡ್ಯೂಸ್ ಮಾಡೋದಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಮತ್ತು ಇದರಲ್ಲಿ ಬೀಟಾ ಕೆರೋಟಿನ್ ಇರೋದ್ರಿಂದ ಅದು ನಿಮ್ಮ ಸ್ಕಿನ್ನಲ್ಲಿ ಇರೋವಂಥ ವ್ರಿಂಕಲ್ಸ್ ಮತ್ತು ಪಿಂಪಲ್ಸ್ ಮಾರ್ಕ್ಸ್ ಇವೆಲ್ಲನೂ ತುಂಬ ಚೆನ್ನಾಗಿ ಕಡಿಮೆ ಮಾಡುತ್ತೆ. ಡಾರ್ಕ್ ಸ್ಪಾಟ್ಸ್ ಇದೆಲ್ಲನೂ ಕಡಿಮೆ ಮಾಡೋದಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ, ಅಂದರೆ ಮಿನಿಮೈಸ್ ಮಾಡುತ್ತೆ ವ್ರಿಂಕಲ್ಸ್ನ ಮತ್ತು ಡಾರ್ಕ್ ಸ್ಪಾಟ್ಸ್ನೆಲ್ಲ. ಮತ್ತು ಇದರಲ್ಲಿ ಜಿಂಕ್ ಕಂಟೆಂಟ್ ಹೈ ಇರೋದ್ರಿಂದ ಇದು ನಿಮ್ಮ ಸ್ಕಿನ್ನ ಯು ವಿ ರೇಸಿಂದ ಪ್ರೊಟೆಕ್ಟ್ ಮಾಡುತ್ತೆ. ಅಂದರೆ ಹೊರಗಡೆ ಹೋದಾಗ ಬಿಸಿಲಲ್ಲಿ ನೀವು ಏನು ಸನ್ ಬರ್ನ್ಸ್ ಆಗುತ್ತೆ ಅಥವಾ ಇದಾಗುತ್ತೆ ಅದನ್ನೆಲ್ಲ ಕಡಿಮೆ ಮಾಡೋದಕ್ಕೆ ಇದು ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ, ಯು ವಿ ರೇಸಿಂದ ಪ್ರೊಟೆಕ್ಟ್ ಮಾಡುತ್ತೆ ನಿಮಗೆ. ನೆಕ್ಸ್ಟು ಇದು ಫ್ರೂಟ್ ಎಂಜೈಮ್ಸ್ ಆಗಿರೋದ್ರಿಂದ ಮತ್ತು ಇದರಲ್ಲಿ ಆಲ್ಫಾ ಹೈಡ್ರಾಕ್ಸಿ ಆ್ಯಸಿಡ್ ಇರೋದ್ರಿಂದ ಇದು ನಿಮ್ಮ ಸ್ಕಿನ್ ಕಾಂಪ್ಲೆಕ್ಷನ್ನ ಬ್ರೈಟನ್ ಮಾಡೋದಕ್ಕೂ ಕೂಡ ಹೆಲ್ಪ್ ಮಾಡಿ ನಿಮ್ಮ ಫೈನ್ ಲೈನ್ಸ್ನೆಲ್ಲ ತುಂಬ ಕಡಿಮೆ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಆ್ಯಕ್ನಿಯಿಂದ ಕಾಸ್ ಆಗಿರುವಂಥ ಡಾರ್ಕ್ ಆಗಿ ಬ್ರೌನ್ ಕಲೆಗಳೇನಿರುತ್ತೆ ಅದನ್ನೆಲ್ಲ ಲೈಟನ್ ಮಾಡೋದಕ್ಕೂ ಕೂಡ ಇದು ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಪಂಪ್ಕಿನ್ನು ಕುಂಬಳಕಾಯಿ ನೋಡಿ, ಒಂದು ಕುಂಬಳಕಾಯಿ ಯೂಸ್ ಮಾಡೋದ್ರಿಂದ ನಿಮಗೆ ಎಷ್ಟು ಬೆನಿಫಿಟ್ ಸಿಗುತ್ತೆ ಅಂತ ನೀವೇ ನೋಡ್ಬೋದು. ಸೊ ನೆಕ್ಸ್ಟು ನಾವು ಇದರಲ್ಲಿ
ಆ ಮಿಲ್ಕ್ ಯೂಸ್ ಮಾಡಿದ್ದೀವಿ. ಮಿಲ್ಕ್ ನಿಮಗೆ ಗೊತ್ತು, ನಿಮ್ಮ ಸ್ಕಿನ್ನ ಲೈಟನ್ ಮಾಡೋದಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ, ಮತ್ತು ಡೀಪಾಗಿ ಕ್ಲೆನ್ಸ್ ಮಾಡುತ್ತೆ ನಿಮ್ಮ ಸ್ಕಿನ್ನ ಮಿಲ್ಕ್ ಯೂಸ್ ಮಾಡೋದ್ರಿಂದ. ಮತ್ತು ನ್ಯಾಚುರಲ್ ಮಾಯಿಶ್ಚರೈಸಿಂಗ್ ಕಂಟೆಂಟ್ ಇರೋದ್ರಿಂದ ಮಿಲ್ಕ್ನ ಯೂಸ್ ಮಾಡಿದ್ರೆ ನಿಮ್ಮ ಸ್ಕಿನ್ನ ಮಾಯಿಶ್ಚರೈಸಿಂಗ್ ಆಗಿ ಇಟ್ಟಿರುತ್ತೆ ನಿಮ್ಮ ಸ್ಕಿನ್ನ. ಮತ್ತು ಸರ್ನ್ ಬರ್ನ್ ಆಗಿದ್ದರೆ ಅದನ್ನು ಕೂಡ ಇದು ಕ್ಯೂರ್ ಮಾಡುತ್ತೆ ಮಿಲ್ಕು. ಸೊ ಇದು ಮಿಲ್ಕ್ಗೆ ಯೂಸಸ್ ಆದರೆ ನೆಕ್ಸ್ಟ್ ನಾವು ಇದರಲ್ಲಿ ಹನಿ ಯೂಸ್ ಮಾಡಿದ್ದೀವಿ, ಹನಿನೂ ಕೂಡ ನಮ್ಮ ಸ್ಕಿನ್ನ ಮಾಯಿಶ್ಚರ ಮಾಡುತ್ತೆ. ಆಮೇಲೆ ಲೈಟನ್ ಸ್ಕಾರ್ಸ್ನ ಏನಿದೆ ಅದನ್ನು ಲೈಟನ್ ಮಾಡೋದಕ್ಕೆ ಹನಿ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಆ್ಯಕ್ನಿ ಇದು ಮತ್ತು ಪಿಂಪಲ್ ಏನು ಕಲೆಗಳಿದೆ ಅಥವಾ ಆ್ಯಕ್ನಿ ಪಿಂಪಲ್ ಕಾಸ್ ಆಗ್ತಿರೋದ್ರ ಜೊತೆ ಫೈಟ್ ಮಾಡಿ ಅದು ನಮ್ಮ ಆ್ಯಕ್ನಿ ಮತ್ತು ಪಿಂಪಲ್ನ ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಲೆಮನಲ್ಲಿ ಸಿಟ್ರಿಕ್ ಆ್ಯಸಿಡ್ ಇರೋದ್ರಿಂದ ಅದು ನಿಮ್ಮ ಸ್ಕಿನ್ನನ್ನು ತುಂಬ ಚೆನ್ನಾಗಿ ಕ್ಲೀನ್ ಮಾಡಿ ಮತ್ತು ನಿಮ್ಮ ಸ್ಕಿನ್ನಲ್ಲಿ ಇರೋವಂಥ ಪಿಂಪಲ್ಸ್ ಆ್ಯಕ್ನೀಸ್ ಇದನ್ನೆಲ್ಲ ಅದು ಕೂಡ ಕಡಿಮೆ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ನಿಮ್ಮ ಸ್ಕಿನ್ನ ಬ್ರೈಟನ್ ಮಾಡೋದಕ್ಕೂ ಕೂಡ ಲೆಮನು ಒಂದು ಒಳ್ಳೆ ಇದಾಗಿ ಹೆಲ್ಪ್ ಮಾಡುತ್ತೆ ನಿಮ್ಮ ಸ್ಕಿನ್ನಿಗೆ ಬ್ರೈಟನ್ ಮಾಡೋದಕ್ಕೆ. ಸೊ ಇದಿಷ್ಟು ಯೂಸ್ ಮಾಡಿ ನೀವು ಒಂದು ಫೇಸ್ ಪ್ಯಾಕ್ ಹಾಕ್ಕೊಂಡು ನೀವು ಅಪ್ಲೈ ಮಾಡಿ ಈ ಥರ ಅಪ್ಲೈ ಮಾಡಿ ಬಿಡೋದ್ರಿಂದ ನಿಮ್ಗೆ ಎಷ್ಟು ಬೆನಿಫಿಟ್ ಸಿಗುತ್ತೆ ಅಂತ ನೀವೇ ನೋಡ್ಬೋದು. ಅಂದರೆ ಯು ವಿ ಪ್ರೊಟೆಕ್ಷನ್ ಸಿಗುತ್ತೆ ನಿಮಗೆ ಬಿಸಿಲಿಗೆ ಹೋದರೆ, ನೀವು SPF 50, 25, 30 ಈ ಥರ ಎಲ್ಲ ಯೂಸ್ ಮಾಡ್ಬೋದು. ಸೊ ಇದನ್ನು ಯೂಸ್ ಮಾಡೋದ್ರಿಂದ ನಿಮಗೆ ವಾರದಲ್ಲಿ ಒಂದಿನ ಯೂಸ್ ಮಾಡೋದ್ರಿಂದ ನೀವು ಹೊರಗಡೆ ಹೋಗಿ ಬಿಸಿಲಿಗೆ ಹೋಗಿ ಏನೇನು ಕಾಸ್ ಆಗಿರುತ್ತೆ ಅಂದರೆ ಯು ವಿ ಪ್ರೊಟೆಕ್ಷನ್ ಸಿಗುತ್ತೆ ನಿಮಗೆ. ಅದು ಮೇನ್ ಇಂಪಾರ್ಟೆಂಟ್ ಇದು ಹೇಳ್ಬೋದು ಇದರಲ್ಲಿ. ಅದಾದಮೇಲೆ ನಿಮ್ಮದು ಕಲೆಗಳು ಆ್ಯಕ್ನಿಯಿಂದ ಕಾಸ್ ಆಗಿರೋಂಥ ಕಲೆಗಳನ್ನೆಲ್ಲ ತುಂಬ ಚೆನ್ನಾಗಿ ಕಡಿಮೆ ಮಾಡ್ತಾ ಬರುತ್ತೆ. ಸೊ ಇದನ್ನು ಯೂಸ್ ಮಾಡ್ತಾ ಮಾಡ್ತಾ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಸೊ ಬಿಡ್ದಂಗೆ 7 ಡೇಸ್ ಯೂಸ್ ಮಾಡಿ ನೋಡಿ, ಅವಾಗ ನಿಮಗೆ ಗೊತ್ತಾಗುತ್ತೆ ಏನು ರಿಸಲ್ಟ್ ಸಿಕ್ತು ನಿಮಗೆ ಅಂತ. ಸೊ ನಿಮ್ಮ ಸ್ಕಿನ್ನು ತುಂಬ ಚೆನ್ನಾಗಿ ಬ್ರೈಟನ್ ಆಗುತ್ತೆ, ಆಮೇಲೆ ನಿಮ್ಮ ಸ್ಕಿನ್ ಮೇಲೆ ಕಲೆಗಳು ಏನೇ ಇದ್ದರೂ ಕಲೆಗಳೆಲ್ಲ ಹೋಗಿ ನಿಮ್ಮ ಸ್ಕಿನ್ನು ಕ್ಲಿಯರ್ ಆಗಿರುತ್ತೆ. ಸೊ ಯೂಸ್ ಮಾಡಿ 7 ಡೇಸ್ ಯೂಸ್ ಮಾಡಿ ಇದನ್ನು. 7 ಡೇಸ್ ಆರಾಮಾಗಿ ನೀವು ಆ ಪಂಪ್ಕಿನ್ ಪೇಸ್ಟ್ ಮಾಡ್ಕೊಂಡು ಸ್ಟೋರ್ ಮಾಡ್ಕೋಬೋದು. ಸ್ಟೋರ್ ಮಾಡಿ ಅದಾದಮೇಲೆ ಇದನ್ನು ನೀವು ಡೈಲಿ ಯೂಸ್ ಮಾಡಬೇಕಾದ್ರೆ ಮಿಕ್ಕಿದ 3 ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಯೂಸ್ ಮಾಡ್ತಾ ಬನ್ನಿ. ಸೊ ನಿಮಗೆ ಗೊತ್ತಾಗುತ್ತೆ, ನೀವೇ ತೊಗೊಳ್ಳಿ 7 ಡೇಸ್ ಚಾಲೆಂಜು. ಸೊ ಏನು ರಿಸಲ್ಟ್ ಬಂತು ಅಂತ ನೀವು ನನಗೆ ಖಂಡಿತ ತಿಳಿಸ್ಬೇಕು. ಕಮೆಂಟ್ ಮಾಡಿ ಹೇಗಿತ್ತು ನಿಮಗೆ ರಿಸಲ್ಟ್, ವರ್ಕ್ ಆಯ್ತಾ ಏನು ಅಂತ ರಿಸಲ್ಟು ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ 15 to 20 ಮಿನಿಟ್ಸ್ ಆದಮೇಲೆ ಫೇಸ್ ವಾಶ್ ಮಾಡ್ಕೊಂಡು ಬಂದು ನಾನು ನಿಮಗೆ ರಿಸಲ್ಟ್ ತೋರಿಸ್ತೀನಿ. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡ್ತಾರೆ. ಸೊ ಹೋಗ್ಬಿಟ್ಟು 20 ಮಿನಿಟ್ಸ್ ಆದಮೇಲೆ ಸಿಗೋಣ ಮತ್ತೆ. ಸೊ ನೋಡಿ 20 ಮಿನಿಟ್ಸ್ ಆಗಿದೆ, ಫೇಸ್ನ ವಾಶ್ ಮಾಡ್ಕೊಂಬಂದಿದ್ದೀನಿ ನೋಡ್ಬೋದು. ಸೊ ಇವಾಗ ಫೇಸ್ ವಾಶ್ ಮಾಡೋಕ್ಕಿದೆ, ವೈಪ್ ಮಾಡೋಣ. ನಿಮಗೆ ರಿಸಲ್ಟ್ ಗೊತ್ತಾಗ್ತದೆ ಅನಿಸುತ್ತೆ, ಎಷ್ಟು ಚೆನ್ನಾಗಿ ಗ್ಲೋ ಬಂದಿದೆ ಫೇಸಲ್ಲಿ ಅಂತ ನೋಡ್ಬೋದು. ಮತ್ತು ತುಂಬ ಸಾಫ್ಟ್ ಆಗಿದೆ ಫೇಸು, ತುಂಬ ಫ್ರೆಶ್ ಆಗಿ ಫೀಲ್ ಆಗ್ತಿದೆ ಫೇಸು, ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ ನೋಡ್ಬೋದು. ನಿಮಗೆ ರಿಸಲ್ಟ್ಸ್ ನಿಮಗೆ ಕಾಣಿಸ್ತಾ ಇದೆ ಅನಿಸುತ್ತೆ ನೋಡಿ. ಇಲ್ಲೆಲ್ಲ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ, ತುಂಬ ಚೆನ್ನಾಗಿ ಬ್ರೈಟನ್ ಆಗಿದೆ ಸ್ಕಿನ್ನು. ಸೊ ನೋಡಿ, ಇದು ಫೈನಲ್ ರಿಸಲ್ಟು ಈ ಥರ ಇದೆ. ಸೊ ನೋಡಿದ್ರಲ್ವಾ ಫ್ರೆಂಡ್ಸ್, ಯಾವ ಥರ ಅಪ್ಲೈ ಮಾಡೋದು, ಹೇಗೆ ಯೂಸ್ ಮಾಡೋದು ಅಂತೆಲ್ಲ ಇವಾಗ ನಿಮ್ಗೊಂದು ಐಡಿಯಾ ಬಂದಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವು ಒಂದ್ಸರಿ ಅದನ್ನು ಪೇಸ್ಟ್ ಮಾಡಿ ಇಟ್ಕೊಂಡು ಆರಾಮಾಗಿ 7 ಡೇಸ್ ನೀವು ರೆಫ್ರಿಜರೇಟ್ ಮಾಡ್ಬೋದು, ಅಂದರೆ ಫ್ರಿಡ್ಜಲ್ಲಿ ಇಟ್ಕೊಂಡು ನೀವು ಯೂಸ್ ಮಾಡ್ಬೋದು. ಡೈಲಿ ಅದನ್ನು ಪೇಸ್ಟ್ ಮಾಡಬೇಕು ಅಂತ ಏನಿಲ್ಲ, ಒಂದ್ಸರಿ ಪೇಸ್ಟ್ ಮಾಡಿ ಇಟ್ಕೊಳ್ಳಿ, ಅದನ್ನು 2 ಸ್ಪೂನ್ ಹಾಕ್ಕೊಂಡು ಅದಕ್ಕೆ ಮಿಕ್ಕಿದ ಏನು ಇಂಗ್ರೀಡಿಯೆಂಟ್ ಇದೆ ಅದನ್ನು ಮಾತ್ರ ನೀವು ಅವತ್ತಿಂದ ಅವತ್ತಿಗೆ ಹಾಕ್ಕೊಂಡು ಯೂಸ್ ಮಾಡಿ. ಬಟ್ ಇದು ಪ್ಯೂರಿ ಮಾತ್ರ ನೀವು ಮಾಡ್ಕೊಂಡು ಆರಾಮಾಗಿ ಸ್ಟೋರ್ ಮಾಡಿ ಇಟ್ಕೋಬೋದು 7 ಡೇಸ್ ತನಕನೂ. ಸೊ ಯೂಸ್ ಮಾಡಿ ನೋಡಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಸೊ ನಂದು ರಿಸಲ್ಟ್ ನಿಮಗೆ ತೋರಿಸ್ತೆ ನೋಡಿರ್ಬೋದು, ಎಷ್ಟು ಚೆನ್ನಾಗಿ ರಿಸಲ್ಟ್ ಬಂದಿದೆ ಅಂತ. ಸೊ ಇವತ್ತಿಂದು ಬ್ಯೂಟಿ ಟಿಪ್ ಏನು ಅಂತ ಅಂದರೆ, ಕೂದಲಲ್ಲಿ ಹೊಟ್ಟು ಅಂದರೆ ಡ್ಯಾಂಡ್ರಫ್ ಪ್ರಾಬ್ಲಮ್ ಇರುತ್ತೆ ಕೆಲವ್ರಿಗೆ. ಆ ಡ್ಯಾಂಡ್ರಫ್ ಪ್ರಾಬ್ಲಮ್ ಇರೋರು ನೀವು ಆರಾಮಾಗಿ ಮನೇಲಿ ಹೇಗೆ ಆ ಡ್ಯಾಂಡ್ರಫ್ನ ಹೋಗಿಸ್ಕೋಬೋದು ಅಂತ ಅಂದರೆ, ಆರೆಂಜ್ ಸಿಪ್ಪೆ ಇರುತ್ತೆ ಅಂದರೆ ನಾವು ಆರೆಂಜ್ ತಿಂದ್ಬಿಟ್ಟು ಸಿಪ್ಪೆ ಎಸಿತೀವಿ, ಬಟ್ ಅದನ್ನು ಮಾಡಬೇಡಿ. ಆರೆಂಜ್ ಸಿಪ್ಪೆನ ಹಾಗೆ ಸ್ಟೋರ್ ಮಾಡಿಟ್ಟು ನೈಟ್ ಅದನ್ನು ನೆನೆಯ ಹಾಕಿ ಬೆಳಗ್ಗೆ ಎದ್ದು ಆ ನೀರೇನಿರುತ್ತೆ ಆ ನೀರನ್ನ ಡೈಲಿ ತಲೆಗೆ ಹಿಂಗೆ ಓಪನ್ ಮಾಡಿ ಹಿಂಗೆ ಇದಕ್ಕೆ ರೂಟ್ಸ್ಗೆಲ್ಲ ನೀಟಾಗಿ ಅಪ್ಲೈ ಮಾಡ್ಕೊಂಬನ್ನಿ. ಫುಲ್ ಹೇರ್ ಅಪ್ಲೈ ಮಾಡಿ ನೀಟಾಗಿ ನೀವು ಇದು ಮಾಡೋದ್ರಿಂದ ನಿಮಗೆ ಡ್ಯಾಂಡ್ರಫ್ ಕಡಿಮೆ ಆಗ್ತಾ ಬರುತ್ತೆ. ಅಂದರೆ ಇನ್ಸ್ಟೆಂಟಾಗಿ ಖಂಡಿತ ರಿಸಲ್ಟ್ ಕೊಡಲ್ಲ ಇದು. ಸೊ ನೀವು ಅಪ್ಲೈ ಮಾಡ್ತಾ ಬನ್ನಿ, ಅಪ್ಲೈ ಮಾಡ್ತಾ ಬಂದರೆ ನಿಮಗೆ ಗೊತ್ತಾಗುತ್ತೆ ಡ್ಯಾಂಡ್ರಫ್ ಕಂಪ್ಲೀಟಾಗಿ ಹೋಗುತ್ತೆ, ಇನ್ಫಾರ್ಮೇಶನ್ ಕೊಡ್ತಾ ಇರೋದು. ಸೊ ಆರೆಂಜ್ ಸಿಪ್ಪೆಯಿಂದ
ನಿಮ್ಮ ಡ್ಯಾಂಡ್ರಫ್ನ ಆರಾಮಾಗಿ ಹೋಗಿಸ್ಕೋಬೋದು. ಅಂದರೆ ನಿಧಾನಕ್ಕೆ ರಿಸಲ್ಟ್ ಕೊಡುತ್ತೆ, ನೀವು ಯೂಸ್ ಮಾಡ್ತಾ ಮಾಡ್ತಾ ನಿಮಗೆ ಗೊತ್ತಾಗುತ್ತೆ. ಡೈಲಿ ಆ ಸಿಪ್ಪೆನ ನೆನೆಸಿಡಿ ನೈಟು, ಬೆಳಗ್ಗೆ ಎದ್ದಾಗ ಆ ರಸದ ಅಂದರೆ ಆ ಸಿಪ್ಪೆಲಿ ಇರುವಂಥ ಅಂಶ ಎಲ್ಲ ಆ ನೀರು ಅಬ್ಸರ್ವ್ ಮಾಡ್ಕೊಂಡಿರುತ್ತೆ. ಸೊ ಅದನ್ನು ಕಾಟನ್ ಅಂದರೆ ಹತ್ತಿಲು ಅಥವಾ ಇದರಲ್ಲಿ ತೊಗೊಂಡು ನೀಟಾಗಿ ಹಿಂಗೆ ಅಪ್ಲೈ ಮಾಡ್ತಾ ಬನ್ನಿ. ಫುಲ್ ನೀಟಾಗಿ ಹೇರ್ಸ್ಗೆಲ್ಲ ಅಪ್ಲೈ ಮಾಡಿ ಹೆಡ್ ಬಾತ್ನ ತೊಗೊಳ್ಳಿ. ನೀವು ಬೇಕು ಅಂದರೆ ನೀವು ವಾರದಲ್ಲಿ ಇದನ್ನು 3 ಸರಿ ಮಾಡ್ಬೋದು. ನೀವು ಯಾವಾಗ ತಲೆ ಸ್ನಾನ ಮಾಡ್ತೀರಾ ಅವಾಗ ಹಿಂದಿನ ದಿನ ಅದನ್ನು ಅಪ್ಲೈ ಮಾಡಿ ಬೆಳಿಗ್ಗೆ ಎದ್ದು ನೀಟಾಗಿ ಏರ್ ವಾಶ್ ಮಾಡ್ಕೊಳ್ಳಿ. ಸೊ ಇದನ್ನು ಮಾಡೋದ್ರಿಂದ ನಿಮ್ಮ ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ. ಸೊ ಈ ಬ್ಯೂಟಿ ಟಿಪ್ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಟ್ರೈ ಮಾಡಿ ನನಗೆ ಹೇಳಿ ಇದು ನಿಮಗೆ ವರ್ಕ್ ಆಯ್ತಾ ಏನು ಅಂತ. ಸೊ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಡಿಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಇದೇ ಥರ ಒಳ್ಳೊಳ್ಳೆ ಕಂಟೆಂಟ್ನ ನಾನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.